ಕೇಳ್ತಿದ್ದೀರ ಸುವರ್ಣ. ಸ್ವಾತಿ ಮುತ್ತು ಯಾರು ನೀನು? ನನ್ನನ್ನು ಮುಟ್ಟಕ್ಕೆ ಎಷ್ಟೋ ಧೈರ್ಯ ನಿನ್ಗೆ? ಹಲೋ, ನಿನ್ಗೇನ್ ಹುಚ್ಚ? ತಲೆ ಕೆಟ್ಟಿದ್ಯಾ ರಾಸ್ಕಲ್? ನಗು ಕೇಳ್ತಾ ಇದ್ರೆ ಕಾದ್ ಸೀಸ ಕಿವಿಗೆ ಹೋಯ್ದಾಗಿದೆ. ಗುರ್ತಿಲ್ಲ, ಪರಿಚಯ ಇಲ್ಲ, ಈಗ ಬಂದ್ ಮಿಸ್ಬಿಹೇವ್ ಮಾಡ್ತಿದ್ಯಲ್ಲ. ಯಾರೋ ನೀನು? ಯಾಕೆ ಇಲ್ಲಿಗೆ ಬಂದೆ? ತರ್ಲೆ ಮಾಡ್ದೆ ಹೊರಟೋಗು, ಇಲ್ಲ ಅಂದ್ರೆ ಪುಣ್ಯಾತ್ಮ, ನೀನ್ ಅದೇನ್ ಹೇಳ್ತಿದ್ಯೋ ನಂಗೊಂದು ಅರ್ಥ ಆಗ್ತಾ ಇಲ್ಲ. ಸುಮ್ನೆ ತಲೆ ತಿಂದ ಇಲ್ಲಿಂದ ಹೊರಟೋಗು, ದೂರ ನಿಂತ್ಕೋ. ಹಾ
ಈಗ ನನ್ನ ತಂಗಿಗೂ ತೊಂದರೆ ಕೊಡಕ್ ಬಂದ್ಯಾ? ಹೋಗೋ ಇಲ್ಲಿಂದ. ಕರುಳು ಕೇಳೋ ಯಾರು
ಹೆಜ್ಜೆಯಿಡುವ ಮುನ್ನ ತೆರೆ ಹಿಂದೆ ಜಾತ್ರೆ ಮುಗಿದಿದೆ. ವಿಧಿಯ ನಾಟಕ ಸಮಾಧಾನ ಮಾಡ್ಕೊ ಅಲ್ಬೇಡ. ಅವಳಿಗೆ ಮೊದಲೇ ತಲೆ ಸರಿ ಇಲ್ಲ. ಕ್ಷಣಚಿತ್ತ ಕ್ಷಣಪಿತ್ತ ಅಂತಾರಲ್ಲ ಅಂಥವಳು. ಅವಳಿಗೋಸ್ಕರ ನೀನ್ ಯಾಕೋ ತಲೆ ಕೆಡಿಸ್ಕೋತೀಯ? ಪೀಡೆ ಕಳಿತು ಅಂತ ಸುಮ್ಮನಾಗ್ಬಿಡು. ಇವನು ಅವಳನ್ನ ಹಚ್ಕೊಂಡಿದ್ದೇನೋ ನಿಜ, ಆದ್ರೆ ಇದು ಈ ತರದಲ್ಲಿ ಮುಂದುವರಿಬಹುದು ಅಂತ ನಂಗೆ ಗೊತ್ತಿರ್ಲಿಲ್ಲ. ಇದಕ್ಕೆ ಅನ್ಸುತ್ತೆ ರುಕ್ಮಿಣಿ ಟೀಚರ್ ತಾವು ಮದ್ವೆಗೆ ಒಪ್ಕೊಳ್ದೆ ಬಾಮುನ್ ಜೊತೆ ಮದ್ವೆ ಮಾಡಿಸ್ತೀನಿ, ಅದಕ್ಕೆ ಎಲ್ರೂ ಒಪ್ಸು ಅಂತ ನನ್ನ ಹತ್ರ ಹೇಳಿದ್ದು. ನಿನ್ನ ಹತ್ರ ಹಾಗೆ ಹೇಳಿದ್ಲ ಅವಳು, ಅದಕ್ಕೆ ನೀನೇನ್ ಹೇಳಿದೆ? ಆ ಹುಚ್ಚಿ ಜೊತೆ ಮದ್ವೆ ಮಾಡ್ಸಕ್ಕೆ ನಮ್ಮನೆಯವ್ರಿಗೇನು ತಲೆ ಕೆಟ್ಟಿಲ್ಲ, ಅವ್ಳಿಗಿಂತ ಜೀವಿತನೇ ಬೆಟರ್ ಆಪ್ಷನ್ ಅಂತ ಹೇಳಿದೆ. ಸರಿಯಾಗಿ ಉತ್ತರ ಕೊಟ್ಟಿದ್ಯಾ ನೀನು? ಮದುವೆ ಅಂದ್ರೆ ಮಕ್ಕಳಾಟ ಅನ್ಕೊಂಡ್ಬಿಟ್ಟಿದ್ದಾಳೆ. ನನ್ನ ಮೊಮ್ಮಗ ದಡ್ಡ ಇರ್ಬೋದು, ಮೂಕ ಇರ್ಬೋದು, ಹುಂಬ ಇರ್ಬೋದು, ಆದ್ರೆ ಅವಳ ತರ ಮತಿ ಕೆಟ್ಟವನಲ್ಲ. ಮುತ್ತು, ನಿನ್ ಕಷ್ಟಗಳೆಲ್ಲ ಪರಿಹಾರ ಆಯ್ತು ಅಂತ ಅನ್ಕೋ. ನಾಳೆ ಲಂಬೋದರ್ ಅವ್ರು ಬರ್ತಿದ್ದ ಹಾಗೆ ನಿನ್ಗೂ ಜೀವಿತಾಗೂ ನಿಶ್ಚಿತಾರ್ಥ. ಇನ್ಮೇಲ ಅವ್ರ ಸಹವಾಸ ನಮಗ್ ಬೇಡ, ಜೀವಿತಾನೇ ನಿನ್ ತಕ್ಕ ಜೋಡಿ. ಗಮಗರಿಗ ಪಮ ಗಮಗರಿಗ ಸರಿ ಗಮಗರಿ ನೀಹ. ನೀನು ಕೈ ಮುಗಿಬೇಕಾಗಿರೋದು ನಿನ್ ಜೀವ ಉಳಿಸ್ಕೊಟ್ಟ ಈ ಜೀವಿತಾಗೆ. ಕೈ ಮೇಲೆ ಕರ್ಪೂರ ಹಚ್ಕೊಂಡು ಉರುಳು ಸೇವೆ ಮಾಡಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದ ನಿನ್ನ ನಮ್ಮ ಪಾಲಿಗೆ ಉಳಿಸ್ಕೊಟ್ಲಲ್ಲ, ನೀ ಕೈ ಮುಗಿಬೇಕಾಗಿರೋದು ಈ ದೇವತೆಗೆ. ತನ್ನ ಸುಖಕ್ಕಿಂತ ನಿನ್ನ ಸುಖ ಸಂತೋಷ ನೆಮ್ಮದಿನೇ ಮುಖ್ಯ ಅನ್ಕೊಂಡು, ನಿನಗೆ ರುಕ್ಮಿಣಿನೇ ಸರಿಯಾದ ಜೋಡಿ ಅನ್ಕೊಂಡು ಸಾಯೋ ನಿರ್ಧಾರಕ್ಕೆ ಬಂದ ಈ ಮಹಾತಾಯಿಗೆ ನೀನು ಆಜನ್ಮ ಪೂರ್ತಿ ಋಣಿಯಾಗಿರ್ಬೇಕು. ಹಿಂದೆ ನಡೆದಿದ್ದೆಲ್ಲ ಕೆಟ್ಟ ಕನ್ಸಂತ ಮರ್ತ್ ಬಿಡು, ಹೊಸ ಬದುಕು ನಿನ್ಗೋಸ್ಕರ ಕಾಯ್ತಾ ಇದೆ. ನಾನೊಂದೆರಡು ಮಾತು ಹೇಳ. ಮುತ್ತು ಮದ್ವೆಗೆ ಸಂಬಂಧಪಟ್ಟಿದ್ದಾದ್ರೆ ಒಂದು ಮಾತು ಆಡ್ಬೇಡ, ನಾನು ಕೇಳೋ ಪರಿಸ್ಥಿತಿನಲ್ಲಿಲ್ಲ. ರೀ, ಜೀವಿತ ನೀವು ತಿಳ್ಕೊಳ್ಳೋ ರೀತಿ ಅಲ್ಲ ರೀ. ತುಂಬ ಒಳ್ಳೆಯವಳು, ನಾನು ಅವಳ ತುಂಬ ಹತ್ತಿರದಿಂದ ನೋಡಿದ್ದೀನಿ. ಮುತ್ತುಗೋಸ್ಕರ ಈ ಮನೆಗೋಸ್ಕರ ನೀನು ಪ್ರಾಣ ಒಪ್ಪಿಸು ಅಂದ್ರು ಈ ಕ್ಷಣನೇ ಒಪ್ಪಿಸ್ಬಿಡ್ತಾಳೆ ರೀ. ನನ್ನ ಮಾತಲ್ಲಿ ಯಾವ ಅತಿಶಯೋಕ್ತಿನೂ ಇಲ್ಲ ರೀ. ನಿಜ, ನಾನು ತಪ್ಪು ಮಾಡಿಬಿಟ್ಟೆ. ಅಜ್ಜಿ ಚಿಕ್ಕಮ್ಮನಿಗೆ ರುಕ್ಮಿಣಿ ಏನು ಅಂತ ಅರ್ಥ ಆದ ಹಾಗೆ ನನಗೆ ಈಗ ಜೀವಿತ ಏನು ಅಂತ ಅರ್ಥ ಆಗ್ತಾ ಇದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಇನ್ಮೇಲೆ ನಾನು ಬೈರವ ಯಾವುದು ಕೊಡ್ಡಿಪಡಿಸಲ್ಲ. ಹೌದು ಚಿಕ್ಕಮ್ಮ, ನೀವು ಮುತ್ತುಗೂ ಜೀವಿತಂಗೂ ಧಾರಾಳವಾಗಿ ಮದುವೆ ಮಾಡಿ, ಮುತ್ತು ಚೆನ್ನಾಗಿರ್ತಾನಂತ ನಂಗೆ ನಂಬಿಕೆ ಇದೆ. ನೀವು ನೋಡ್ತಾ ಇದ್ದೀರಾ ಸುವರ್ಣ. ಸ್ವಾತಿಮುತ್ತು ಆ
ಮುತ್ತು. ನೀವು ನೋಡ್ತಾ ಇದ್ದೀರಾ ಸುವರ್ಣ. ಸ್ವಾತಿ ಮುತ್ತು, ಸ್ವಾತಿ ಮುತ್ತು. ಮುತ್ತು ಒಳಗೆ ಹೋಗು. ಅವಳಿಗೂ ಈ ಮನೆಗೂ ಯಾವ ಸಂಬಂಧನೂ ಇಲ್ಲ. ನಡಿ ಒಳಗೆ. ಅಜ್ಜಿ, ಯಾರು ಯಾರು ಕರೆದಿದ್ದು ನನ್ನ? ಓ, ನೀನಾ? ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಜ್ಜಿ. ನಿಮ್ಮ ಹತ್ರ ಬೇಕಾದಷ್ಟು ವಿಷಯಗಳನ್ನ ಹೇಳಬೇಕು ಅಂತಿದ್ದೆ, ಆದರೆ ಧೈರ್ಯ ಬರ್ತಿರ್ಲಿಲ್ಲ. ಓ, ಈಗ ಬಂದ್ಬಿಡ್ತಾ? ಆಯಿತು. ಮನೆ ಬಾಗಿಲು ಬಂದವ್ರನ್ನ ಏನು ಎತ್ತ ಅಂತ ವಿಚಾರಿಸ್ದೆ ಹಾಗೆ ಕಳಿಸೋದು ನಮ್ಮ ಹುಲಿ ಮನೆ ಸಂಪ್ರದಾಯ ಅಲ್ಲ. ಹೇಳು, ಯಾಕೆ ಬಂದೆ ಇಲ್ಲಿಗೆ? ಮುತ್ತು ಸುಖವಾಗಿದ್ದಾನೋ ಇಲ್ಲ ಹುಚ್ಚಿಡ್ಸ್ಕೊಂಡು ಸಾಯ್ತಾ ಇದ್ದಾನೋ ಅಂತ ನೋಡ್ಕೊಂಡು ಹೋಗಕ್ ಬಂದ್ಯಾ? ಸರಿ ಸನಿಸ ಗರಿ ಸರಿ ಸನಿಸ ಧನಿ ಸರಿ ಸನಿಸ ಗರಿ ಸನಿ ಸರಿ ಸನಿ. ಅವತ್ತು ನಿನ್ಗೆ ತಿಳಿದೋ ತಿಳಿದೇನೋ ಒಂದು ಮಾತು ಕೊಟ್ಟಿದ್ದೆ, ಎಂತ ಸಂದರ್ಭ ಬಂದ್ರು ಈ ಮನೆಗೆ ಬರೋದನ್ನ ನೀನ್ ಯಾವುದೇ ಕಾರಣಕ್ಕೂ ತಪ್ಪಿಸಬಾರದು ಅಂತ. ಅದು ನಿನ್ನ ಮೇಲೆ ನಮಗಿದ್ದ ನಂಬಿಕೆ ಕಾಲ. ಆದ್ರೆ ನಿನಗೆ ನಮ್ಮ ಪ್ರೀತಿ ವಿಶ್ವಾಸ ಅರ್ಥನೇ ಆಗ್ಲಿಲ್ಲ. ನೀನೊಂದು ಗೋಮುಖ ವ್ಯಾಘ್ರ ಅನ್ನೋದನ್ನ ಹೆಜ್ಜೆ ಹೆಜ್ಜೆಗೂ ನಿರೂಪಿಸ್ತಾ ಹೋದೆ. ನಮ್ಮ ನಂಬಿಕೆಗಳ ಮೇಲೆ ಭಾವನೆಗಳ ಜೊತೆ ಆಟ ಆಡ್ತಾ ಹೋದೆ. ಯಾಕೆ ನಾವ್ ಏನ್ ಅನ್ಯಾಯ ಮಾಡಿದ್ವಿ ಹೇಳು? ನಾವ್ ಏನ್ ಅನ್ಯಾಯ ಮಾಡಿದ್ವಿ ಅಂತ ನಿಜ ಅಮ್ಮ, ನನ್ನ ತಪ್ಪುಗಳ ಮೇಲೆ ತಪ್ಪನ್ನ ಮಾಡ್ತಾನೆ ಹೋದೆ. ನಿಮ್ಮ ನಂಬಿಕೆ ವಿಶ್ವಾಸನ ನನ್ನ ಕೈಲಿ ಉಳಿಸ್ಕೊಳಕ್ಕಾಗ್ಲಿಲ್ಲ. ಅದಕ್ಕೆ
ನೀವು ನನಗೆ ಏನು ಶಿಕ್ಷೆ ಕೊಟ್ಟರು ನಾನು ಅನುಭವಿಸ್ತೀನಿ. ಅವಳು ಮುತ್ತು ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ. ಇವಳು ನಮ್ಮ ಮುತ್ತು ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳ? ಆಗ 5 ರೂಪಾಯಿ ಭಿಕ್ಷೆ ಹಾಕ್ದವಳು ಈಗ ಅವನಿಗೆ ಪ್ರಾಣ ಭಿಕ್ಷೆ ಕೊಡಕ್ ಬಂದಿದ್ದಾಳ? ನನ್ನ ಮಗನ ಜೀವ ಉಳ್ಸೋಕ್ಕೆ, ಅವನಿಗೆ ಜೀವನ ಕೊಡಕ್ಕೆ ಜೀವಿತ ಇದ್ದಾಳೆ, ಅಷ್ಟು ಸಾಕು. ಹೌದು, ಜೀವಿತ ಇದ್ದಾಳೆ. ಇಲ್ಲಿ ನಿನ್ನ ಅವಶ್ಯಕತೆ ಯಾರಿಗೂ ಇಲ್ಲ, ಹೋಗ್ತಾ ಇರು. ಹೋಗ್ತೀನಿ, ಆದ್ರೆ ಹೋಗೋಕ್ ಮುಂಚೆ ನಿಮ್ಮೆಲ್ಲರಿಗೂ ಒಂದ್ ಸತ್ಯ ಹೇಳ್ಬಿಡ್ತೀನಿ. Follow us on twitter.com/thesuvarnatv, like us on facebook.com/thesuvarnatv, watch us on youtube.com/suvarna.